ಅಂಜಾನ್ ಮರಿ ಏನು ಮಾಡ್ತಿದೆ ಊಟ ಮಾಡ್ದ ಇಲ್ವಾ ಯಾಕೆ ಏನಾಯ್ತು ನನ್ನ ಡಾರ್ಲಿಂಗೆ ಸೌಮ್ಯ ಸೌಮ್ಯ ನೀನೇನಾದ್ರೂ ಬೈದ ಚೆನ್ನಾಗಿ ಹೇಳಿದ್ರಿ ನಿಮ್ಮ ಮಗಳನ್ನ ಬೈಯೋಷ್ಟು ಧೈರ್ಯ ನನಗೆಲ್ಲಿಂದ ಬರುತ್ತೆ ನೀವೇ ಕೇಳಿ ಅದೇನು ಅಂತ ಓ ನನ್ನ ಡಾರ್ಲಿಂಗೆ ಕೋಪ ಬಂದಿದೆ ಕೋಪ ಬಂದ್ರೆ ಯಾರ ಹತ್ರ ಮಾತಾಡೋದಿಲ್ಲ ನನ್ನ ಹತ್ರ ಮಾತ್ರ ಮಾತಾಡ್ತಾಳೆ ಗುಟ್ಟಾಗಿ ಎಲ್ಲಿ ನನ್ನ ಕೇಸ್ ನಂಗೆ ವಾಪಸ್ ಕೊಡು ಯಾಕೆ ಏನಾಗಿದೆ ನನ್ನ ಡಾರ್ಲಿಂಗ್ ಇವತ್ತು ಹೇಳಿ ಡ್ಯಾಡಿ ನೀವು ರೌಡಿನಾ ಹೌದು ರೌಡಿ ಅಂದ್ರೆ ಒಳ್ಳೆಯವರ ಕೆಟ್ಟವರ ಕೆಟ್ಟವರಮ್ಮ ಮತ್ತೆ ಕೆಟ್ಟ ಕೆಲಸ ಯಾಕೆ ಮಾಡ್ತೀರಾ ಮೋಸ ಮಾಡೋರಿಗೆ ಅನ್ಯಾಯ ಮಾಡೋರಿಗೆ ದುಷ್ಟರಿಗೆ ಪಾಠ ಕಲಿಸೋಕೆ ಅವರೆಲ್ಲ ಏನು ಮಾಡ್ತಿದ್ದಾರೆ ಡ್ಯಾಡಿ ಒಳ್ಳೆಯವರನ್ನ ಒಳ್ಳೆಯವರಾಗಿ ಬದುಕಕ್ಕೆ ಬಿಡದೆ ತುಂಬಾ ಹಿಂಸೆ ಕೊಡ್ತಿದ್ದಾರೆ ಅದನ್ನ ತಡೆಯೋದಕ್ಕೆ ನಾನು ರೌಡಿ ಆದೆ ಏ ಹೇಳಮ್ಮ ನಾನು ಕೆಟ್ಟೋನ ನೀವು ಒಳ್ಳೆಯವರೇ ಆದ್ರೆ ನಾಳೆಯಿಂದ ರೌಡಿ ಆಗಿರಬೇಡಿ ನಿನಗೆ ಇಷ್ಟ ಇದ್ದ ಕೆಲಸ ಯಾವುದು ಮಾಡಲ್ಲ ನನ್ನ ಜಾನ್ ಮರಿ ಮಲಗೋ ಟೈಮ್ ಆಯ್ತು ಬೇಗ ಮಲಗಬೇಕು ಬೇಗ ಹೇಳಬೇಕು ನಮಸ್ಕಾರ ಗೌಡ್ರೆ ನಮಸ್ಕಾರ ನಿನ್ನೆ ರಿಕ್ಷಾ ಬಾಡಿಗೆ ಇವತ್ತು ಕೊಡ್ತಾ ಇದ್ದೀನಿ ಏನು ತೊಂದರೆ ಇಲ್ಲ ತಾನೆ ತೊಂದ್ರೇನ ನಿನ್ನಿಂದ ನನಗಾಗಲಿ ನನ್ನ ಆಟೋಗಾಗಲಿ ಏನು ತೊಂದರೆ ಇಲ್ಲಪ್ಪ ನೀನು ರಾತ್ರಿ ಹೊತ್ತು ಆಟೋ ಓಡಿಸಿ ದುಡ್ಡು ಸಂಪಾದನೆ ಮಾಡೋ ಕರ್ಮ ನಿನಗ್ಯಾಕೆ ನೀನು ಕಣ್ಬಿಟ್ರೆ ಸಾಕು ಜನ ದುಡ್ಡು ತಂಚಿಲ್ತಾರೆ ಗೌಡ್ರೆ ಈ ಆಟೋಗೆ ಹೇಗೆ ಒಂದು ಮೀಟ್ರ್ ಇದೆಯೋ ನನ್ನ ಜೀವನಕ್ಕೂ ಹಾಗೆ ಒಂದು ಮೀಟ್ರ್ ಇದೆ ನನ್ನ ಸಂಸಾರ ನಡೆಸೋಕೆ ಬೇಕಾಗಿರೋ ಮಿನಿಮಮ್ ಫೇರು ಈ ಆಟೋ ಓಡಿಸ್ರೆ ಸಿಗುತ್ತೆ ಈ ಬೆವರಿನ ದುಡಿಮೆಯಿಂದ ಏನೇ ಸಿಕ್ಕಿದ್ರು ಅದೇ ನಂಗೆ ಮುಷ್ಟ ಅನ್ನ ಬಡವ್ರು ಬೇಕಾಗಿರೋ ಸವಲತ್ತು ದುಡಿದ್ರೆ ಸಿಕ್ಕೋಲ್ಲ ಹೊಡೆದ್ರೆ ಸಿಗುತ್ತೆ ಊರನ್ನು ಬದುಕಿಸೋದಕ್ಕೆ ರೌಡಿಯಾಗ ಲೈಸೆನ್ಸು ಮನೆಯನ್ನು ಬದುಕಿಸೋದಕ್ಕೆ ಆಟೋ ಡ್ರೈವರಾಗಿ ಲೈಸೆನ್ಸು ಎಷ್ಟು ದಿನ ಅಂತ ಈ ಎರಡು ರೂಟ್ನಲ್ಲಿ ಜೀವನ ಸಾಗುತ್ತೀಯ ಅದರ ನಿರ್ಧಾರ ಈ ಜಗತ್ತನ್ನು ನಡೆಸೋ ಆ ಡ್ರೈವರ್ಗೆ ಬಿಟ್ಟಿತ್ತು ಎಲ್ಲಿಗೆ ಮಲ್ಲೇಶ್ವರಕ್ಕೆ ಕೂತ್ಕೊಳ್ಳಿ ಏನ್ ಕೊಡ್ಬೇಕಪ್ಪ ನಾನು ಮೀಟರ್ ಕೇಳೋ ಅಷ್ಟು ಸದ್ಯ ಎಲ್ಲಿ ಡಬಲ್ ಕೇಳ್ತೀವಿ ಅನ್ಕೊಂಡಿದ್ದೆ ನಡಿಯಪ್ಪ